नमस्कार रीत बंधवरी रघु एजुकेर एंड पब्लिक इनफार्मेशन चानल गे स्वागत। पीएम किसान सम्मान निधि योजना फलानुभवी रैतरिगे मुख्यवाद माहितियोंदु बंदिद्दु नीवु पीएम किसान सम्मान निधि योजनेयल्लि निम्म हेसरन्न नोंदायिसिकोंडिद्दरे निमगे प्रति तिंगळु 3000 रूपायि सिगलिदे। ई ओंदु महत्वद केलसवन्न माडिदरष्टे निमगे प्रति तिंगळु 3000 रूपायि सिगलिद्दु नीवु ई ओंदु फार्म अन्न भर्ति माडि कोडबेकु। हागादरे बन्नि आ फार्म यावुदु नीवु याव ओंदु केलसवन्न माडिदरे निमगे प्रति तिंगळु 3000 रूपायि सहायधन ಸಿಗಲಿದೆ ಎಂಬುದರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ। ಹಾಗಾಗಿ ನೀವು ಪಿಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯ ಫಲಾನುಭವಿ ರೈತರಾಗಿದ್ದರೆ ಈಗಲೇ ಎಸ್ ಎಂದು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ ಈ ವಿಡಿಯೋಗೆ ಲೈಕ್ ಮಾಡಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ। ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ। ಹೌದು ರೈತ ಬಾಂಧವರೇ, ಕೇಂದ್ರ ಸರ್ಕಾರವು ದೇಶದ ರೈತರಿಗೆ ಆರ್ಥಿಕವಾಗಿ ಸಹಾಯ ಮಾಡಲು ಅನೇಕ ಯೋಜನೆಗಳನ್ನು ಪ್ರಾರಂಭಿಸಿದೆ। ಈ ಪಟ್ಟಿಯಲ್ಲಿ ಪಿಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯ ಹೆಸರು ಕೂಡ ಸೇರಿದೆ। ಇದರ ಅಡಿಯಲ್ಲಿ ಪ್ರತಿ ವರ್ಷ 6000 ರೂಪಾಯಿಗಳನ್ನು ರೈತರಿಗೆ 3 ಸಮಾನ ಕಂತುಗಳಲ್ಲಿ 2000 ರೂಪಾಯಿಗಳಂತೆ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ। ಈ ಪಿಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯ ವಿಶೇಷವೆಂದರೆ ದೇಶದ ರೈತರು ಕೂಡ ಈ ಮೂಲಕ ಪಿಎಂ ಕಿಸಾನ್ ಮಾನ್ಧನ ಯೋಜನೆಯ ಲಾಭವನ್ನು ಪಡೆಯಬಹುದಾಗಿದೆ। ಅಚ್ಚರಿಯ ವಿಷಯವೆಂದರೆ ನೀವು ಪ್ರತ್ಯೇಕವಾಗಿ 1 ರೂಪಾಯಿ ಖರ್ಚು ಮಾಡುವ ಅಗತ್ಯತೆ ಇರುವುದಿಲ್ಲ। ನೀವು ಪಿಎಂ ಕಿಸಾನ್ ಮಾನ್ಧನ ಯೋಜನೆಯಲ್ಲಿಯೂ ಸುಲಭವಾಗಿ ನೋಂದಾಯಿಸಲ್ಪಡುತ್ತೀರಿ। ಅದರ ನಂತರ ರೈತರಿಗೆ ಪ್ರತಿ ತಿಂಗಳು 3000 ರೂಪಾಯಿಗಳನ್ನು ಹೊರತುಪಡಿಸಿ ಪ್ರತಿ ವರ್ಷ 6000 ರೂಪಾಯಿಗಳ ಸಮ್ಮಾನ ನಿಧಿ ಯೋಜನೆಯ ಕಂತನ್ನು ಕೂಡ ಪಡೆದುಕೊಳ್ಳುತ್ತೀರಿ। ಹೌದು, ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ ಯೋಜನೆ ಎಂದರೇನು ಎಂದು ನೋಡುವುದಾದರೆ ಇದು ಒಂದು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾಸಿಕ ಪಿಂಚಣಿ ನೀಡುವ ಯೋಜನೆಯಾಗಿದೆ। ಈ ಯೋಜನೆಯಡಿ 60 ವರ್ಷಗಳ ನಂತರ ರೈತರಿಗೆ 3000 ರೂಪಾಯಿ ಪಿಂಚಣಿ ನೀಡಲಾಗುತ್ತದೆ। ಈ ಯೋಜನೆಯಡಿ 18 40 ವರ್ಷದ ರೈತರು ಸ್ವತಃ ನೋಂದಾಯಿಸಿಕೊಳ್ಳಬಹುದು। ವಯಸ್ಸಿನ ಪ್ರಕಾರ ರೈತರು 60 ವರ್ಷದವರೆಗೆ ಪ್ರತಿ ತಿಂಗಳು 55 ರೂಪಾಯಿನಿಂದ 200 ರೂಪಾಯಿವರೆಗೆ ಕಂತನ್ನು ಕಟ್ಟಬೇಕು। ರೈತನಿಗೆ 60 ವರ್ಷ ತುಂಬಿದಾಗ ಕಂತು ನಿಂತು ಪ್ರತಿ ತಿಂಗಳು 3000 ರೂಪಾಯಿ ಪಿಂಚಣಿ ನೀಡಲಾಗುತ್ತದೆ। ಹೌದು, ಹೀಗಾಗಿ ಪಿಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯಲ್ಲಿ ನೋಂದಾಯಿಸಲ್ಪಟ್ಟಿರುವಂತಹ ರೈತರು ಪಿಎಂ ಕಿಸಾನ್ ಮಾನ್ಧನ್ ಯೋಜನೆಯಲ್ಲಿ ಸ್ವಯಂಚಾಲಿತವಾಗಿ ನೋಂದಾಯಿಸಿಕೊಳ್ಳುತ್ತಾರೆ। ಯಾವುದೇ ದಾಖಲೆಗಳಿಲ್ಲದೆ ಪಿಎಂ ಕಿಸಾನ್ ಮಾನ್ಧನ್ ಯೋಜನೆಯಲ್ಲಿ ನೋಂದಾಯಿಸಲ್ಪಡುತ್ತಾರೆ। ಅದೇ ಸಮಯದಲ್ಲಿ ಮಾನ್ಧನ್ ಯೋಜನೆಗೆ ಅಗತ್ಯವಿರುವ ಕಂತನ್ನು ಕಿಸಾನ್ ಸಮ್ಮಾನ ನಿಧಿ ಅಡಿಯಲ್ಲಿ ಪಡೆದ ಹಣದಿಂದ ಕಡಿತಗೊಳಿಸಲಾಗುತ್ತದೆ। ಈ ಸೌಲಭ್ಯದ ಲಾಭ ಪಡೆಯಲು ರೈತರು ಅಗತ್ಯ ಫಾರ್ಮ್ ಅನ್ನು ಭರ್ತಿ ಮಾಡಿಕೊಡಬೇಕು। ಇದಾದ ನಂತರ ಪಿಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆ ಅಡಿಯಲ್ಲಿ ಪಡೆದ ಮೊತ್ತದಿಂದ ಪಿಎಂ ಮಾನ್ಧನ್ ಯೋಜನೆಯ ಕಂತು ಸ್ವಯಂಚಾಲಿತವಾಗಿ ಪ್ರತಿ ತಿಂಗಳು ಕಟ್ ಆಗುತ್ತದೆ। 60 ವರ್ಷಗಳನ್ನು ದಾಟಿದ ನಂತರ ಪಿಎಂ ಮಾನ್ಧನ್ ಯೋಜನೆಯಡಿಯಲ್ಲಿ ರೈತನಿಗೆ ಪಿಂಚಣಿಯಾಗಿ 3000 ರೂಪಾಯಿಯನ್ನ ನೀಡಲಾಗುತ್ತದೆ। ವೃದ್ಧಾಪ್ಯದ ಸಮಯದಲ್ಲಿ ರೈತರಿಗೂ ಕೂಡ ಪಿಂಚಣಿಯನ್ನು ಒದಗಿಸುವಂತಹ ಯೋಜನೆ ಇದಾಗಿದ್ದು, ಬೇಗನೆ ರೈತರು ಈ ಯೋಜನೆಯಲ್ಲಿ ನೋಂದಾಯಿಸಿಕೊಂಡು ಅಗತ್ಯ ಫಾರ್ಮ್ ಅನ್ನು ಭರ್ತಿ ಮಾಡಿಕೊಡುವುದರ ಮೂಲಕ ಪಿಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯ ಸಹಾಯಧನದಲ್ಲೇ ಪಿಎಂ ಕಿಸಾನ್ ಮಾನ್ಧನ್ ಯೋಜನೆಯ ಕಂತಿನ ಹಣ ಕಟ್ ಆಗಲಿಕ್ಕೆ ಕಂತನ್ನ ಪಾವತಿಸಬಹುದಾಗಿದೆ. ಇದಿಷ್ಟು ಪಿಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯ ರೈತರಿಗೆ ಬಂದಿರುವ ಮಹತ್ವದ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನು ಎಲ್ಲಾ ರೈತರಿಗೂ ತಲುಪುವವರೆಗೂ ತಪ್ಪದೆ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching this video. Please subscribe for more videos. If you like this video, click the like button and give your comments.